ಅಲ್ಲ ಏನಾಗಿದೆ ಅಂತ ನಮ್ಮ ದೇಶದ ಯುವತಿಯರು ಯುವಕರಿಗೆ ಏನಾಗಿದೆ ಅಂತ ನೆನ್ನೆಯಷ್ಟೇ ಚುನಾವಣೆಯ ಫಲಿತಾಂಶ ಪ್ರಕಟವಾಯಿತು ಅದರಲ್ಲಿ ಕಾಂಗ್ರೆಸ್ ಕೂಡ ಈಗ ಜಯಭೇರಿ ಬಾರಿಸಿದೆ ಈ ಹಿನ್ನೆಲೆಯಲ್ಲಿ ಬೆಳಗಾವಿಯಲ್ಲೂ ಕೂಡ ಪಾಕಿಸ್ತಾನದ ಪರ ಘೋಷಣೆಯನ್ನು ಕೂಗಿದ್ದಾರಂತೆ ಈ ಕುರಿತಂತೆ ಬ್ರೇಕಿಂಗ್ ಲಭ್ಯ ಆಗ್ತಿದೆ ಪಾಕಿಸ್ತಾನ ಪರ ಘೋಷಣೆ ಬೆಳಗಾವಿಯ ಉತ್ತರ ಅಭ್ಯರ್ಥಿ ರಾಜು ಸೇಟ್ ಅವರ ಬೆಂಬಲಿಗರಿಂದ ಘೋಷಣೆಯಲ್ಲಿ ಕೇಳಿ ಬಂದಿದೆ ಪಾಕಿಸ್ತಾನ ಜಿಂದಾಬಾದ್ ಎಂದು ಘೋಷಣೆ ಕೂಗಿದ್ದಾರೆ ಕಾರ್ಯಕರ್ತರು ಬೆಳಗಾವಿ ಉತ್ತರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಾಜು ಸೇಟ್ ಅವರ ಗೆಲುವನ್ನು ಸಂಭ್ರಮಿಸೋಕೆ ಬಂದಂತಹ ಸಂದರ್ಭದಲ್ಲಿ ಈ ಘೋಷಣೆಗಳು ಇಲ್ಲಿ ಕೇಳಿದಾವೆ ನೋಡಿ ಎಂತ ದುಸ್ಥಿತಿ ಇಂತವು ಎದುರಾಗ್ತವೆ ಅಂತ ಇಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಮಾತಾಡೋದಲ್ಲದೆ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿದ್ದಾರೆ ನಮ್ಮ ಭಾರತಾಂಬೆಯ ಅನ್ನ ನೀರು ಗಾಳಿ ತಿಂದು ಇಲ್ಲೇ ಬೇರೆ ದೇಶದ ಪರವಾಗಿ ಇಲ್ಲಿ ಘೋಷಣೆಗಳನ್ನು ಕೂಗಿದ್ದಾರೆ ಈ ಘೋಷಣೆ ಕೇಳಿ ನಿಜವಾಗ್ಲೂ ಒಂದು ಲೆಕ್ಕದಲ್ಲಿ ಇದು ಶಾಕ್ ಆಗಿರುತ್ತೆ ಯಾಕಂದರೆ ನಿನ್ನೆಯಷ್ಟೇ ಚುನಾವಣೆಯ ಫಲಿತಾಂಶ ಕೂಡ ಪ್ರಕಟ ಆಗಿದ್ದು ಕಾಂಗ್ರೆಸ್ ಕೂಡ ಜಯಭೇರಿ ಬಾರಿಸಿದೆ ಅದರಲ್ಲಿ ಬೆಳಗಾವಿಯ ಉತ್ತರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಾಜು ಸೇಟ್ ಗೆಲುವು ಸಾಧಿಸಿದ್ದಾರೆ ಅನ್ನುವಂತಹ ಸಂದರ್ಭದಲ್ಲಿ ಇಲ್ಲೆಲ್ಲ ಕಾರ್ಯಕರ್ತರು ಕೂಡ ಜೊತೆಗೂಡಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆಗಳನ್ನು ಕೂಗಿದ್ದಾರೆ ಅಲ್ಲ ದೇಶ ಅಂದ್ರೆ ಇವರೆಲ್ಲ ಏನು ಅಂದ್ಕೊಂಡಿದ್ದಾರೆ ಅಂತ ಜನ್ಮ ಕೊಟ್ಟಿರುವಂತಹ ನಾಡು ಇದು ಸ್ವರ್ಗಕ್ಕಿಂತ ದೊಡ್ಡದು ಆದರೂ ಕೂಡ ಇಲ್ಲೇ ಇದ್ದು ಇಲ್ಲೇ ಅನ್ನ ತಿಂದು ಇಲ್ಲೇ ಬೆಳೆದು ಬೇರೆ ದೇಶದ ಪರವಾಗಿ ಇವರು ಮಾತಾಡಿದ್ದಾರೆ ಇಲ್ಲಿ ಇಂಥ ದೇಶದಲ್ಲಿ ಹುಟ್ಟಿ ಇನ್ಯಾವುದೋ ದೇಶದ ಪರವಾಗಿ ಮಾತಾಡ್ತಾರಲ್ಲ ಒಂದು ರೀತಿಯಲ್ಲಿ ಅದು ನಾವು ಭಿಕ್ಷೆ ಹಾಕಿರುವಂತಹ ಎತ್ತಿ ತಿಂತ ಇರುವಂತಹ ದೇಶ ಅದು ಒಂದು ಲೆಕ್ಕದಲ್ಲಿ ಹೇಳೋದಾದ್ರೆ ಅಂತ ದೇಶದ ಪರವಾಗಿ ಇಂದು ನಮ್ಮ ದೇಶ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆಯನ್ನ ಕೂಗಿದ್ದಾರೆ ಇಂಥವರೆಲ್ಲ ನಮ್ಮ ದೇಶಕ್ಕೆ ಕೆಟ್ಟ ಕ್ಷುದ್ರ ಗ್ರಹಗಳು ನಮ್ಮ ದೇಶಕ್ಕೆ ಅಂಟಿಕೊಂಡಿರುವಂತಹ ಕಳಂಕ ಇವರೆಲ್ಲ ನೋಡಿ ಇಂಥವರನ್ನ ನಮ್ಮ ದೇಶದಲ್ಲಿ ಕಡೆಮುರಿ ಕಟ್ಟಿ ಆ ದೇಶ ಅವಾಗ ಪರಮ ಪಾಕಿಸ್ತಾನ ಏನಿದೆ ಅಲ್ಲ ಅಲ್ಲಿ ಬಿದ್ದು ಸಾಯಿರಿ ಅಂತ ಯಾಕಂದ್ರೆ ಈಗ ಯಾವುದೇ ಒಂದು ಪಕ್ಷ ಗೆಲುವು ಸಾಧಿಸ್ತು ಅಂತಂದ್ರೆ ಆ ಪಕ್ಷದ ಪರವಾಗಿ ಇವರು ಮಾತಾಡಬೇಕು ಸಂಭ್ರಮಾಚರಣೆ ಮಾಡಬೇಕು ಅದು ಬಿಟ್ಟು ಯಾವುದೋ ಒಂದು ಭಿಕ್ಷೆನ ಎತ್ತಿ ತಿಂತ ಇರುವಂತಹ ದೇಶದ ಬಗ್ಗೆ ನಮ್ಮ ದೇಶದಲ್ಲಿ ಇಟ್ಕೊಂಡು ಘೋಷಣೆಯನ್ನ ಕೂಗಿದ್ದಾರಲ್ಲ ಇಂಥವ್ರಿಗೆಲ್ಲ ಎಡೆಮುರಿ ಕಟ್ಟಿ ಆ ದೇಶಕ್ಕೆ ಇವ್ರನ್ನ ಹಾಕ್ಬೇಕು ಶೇಮ್ ಅನ್ಸುತ್ತೆ ಇವೆಲ್ಲ ನೋಡಿದ್ರೆ ಒಂದು ರೀತಿಯಲ್ಲಿ ಒಂಥರ ಲೆಕ್ಕದಲ್ಲಿ ಅದು ನಾವು ಕೊಟ್ಟಿರುವಂತಹ ಭಿಕ್ಷೆನ ಎತ್ತಿ ತಿಂತ ಇರುವಂತಹ ದೇಶ ಅದು ಇವತ್ತಿನ ಪರಿಸ್ಥಿತಿ ಹೇಗಾಗಿದೆ ಅಲ್ಲಿ ಆ ದೇಶದ ಪರವಾಗಿ ನಮ್ಮ ನೆಲದಲ್ಲೇ ಇದ್ದು ನಮ್ಮ ಭಾರತಾಂಬೆಯ ಅನ್ನ ತಿಂದು ಗಾಳಿ ತೆಗೆದುಕೊಂಡು ಅಂತ ದೇಶದ ಪರವಾಗಿ ಇವರು ಇವತ್ತು ಘೋಷಣೆನ ಮಾಡ್ತಾ ಇದ್ದಾರಲ್ಲ ಸುಮ್ಮನೆ ಬಿಡಬಾರ್ದು ಇಂಥವ್ರನ್ನ ಯಾಕಂದ್ರೆ ನಾಳೆ ಮತ್ತೊಬ್ಬರು ಇದೇ ರೀತಿಯಾಗಿ ಘೋಷಣೆ ಮಾಡ್ತಾರೆ ಇಲ್ಲೇ ಇದ್ದು ಇಲ್ಲೇ ಬೆಳೆದು ಅದೇನು ಹೇಳ್ತಾರಲ್ಲ ದುಶ್ಮನ್ ಕಹಾ ಹೇ ಅಂದರೆ ಇದರಿ ಹೇ ಅಂತ ನಾವು ಹೇಳ್ತೀವಲ್ಲ ಆ ಲೆಕ್ಕದಲ್ಲಿ ಆಯಿತು ಇವರೆಲ್ಲ ಎಸ್ ಸಿ ಕುರಿತು ಡೀಟೇಲ್ಸನ್ನು ನೀಡಲಿಕ್ಕೆ ನಮ್ಮ ಪ್ರತಿನಿಧಿ ಪ್ರಸನ್ನ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಎಸ್ ಪ್ರಸನ್ನ ಈಗಾಗಲೇ ನಾವು ಚುನಾವಣೆಯ ಫಲಿತಾಂಶವನ್ನು ಕೇಳಿದ್ವಿ ಅದೇ ರೀತಿಯಾಗಿ ಬೆಳಗಾವಿಯ ಉತ್ತರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವು ಕೂಡ ಆಗಿದೆ ಇಲ್ಲಿ ರಾಜು ಸೇಟ್ ಅದೇ ರಾಜು ಸೇಟ್ ಕಾರ್ಯಕರ್ತರ ಬಾಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಡ ಇಲ್ಲಿ ಕೇಳಿ ಬಂದಿದೆ ಯಾಕೆ ಈ ಘೋಷಣೆ ಇಲ್ಲಿ ಹೇಳಿದ್ರು ಖಂಡಿತ ಸ್ಮಿತಾ ನಿನ್ನೆ ಏನಂತಂದ್ರೆ 2023 ವಿಧಾನಸಭಾ ಚುನಾವಣೆ ಫಲಿತಾಂಶ ಘೋಷಣೆ ಆಗ್ತಾ ಇತ್ತು ಅದೇ ತರ ಅರ್ಪಿ ಪಟ್ಟಣ ತಿಳ್ಪಡಿ ಈ ತರ ಇರುವ ಅರ್ಪಿ ಕ್ರಾಸ್ ಅಲ್ಲಿ ಸುಮಾರು ಕಾರ್ಯಕರ್ತರು ಇದಾಗಿದ್ರು ಏನೋ ಸೇರಿದ್ರು ಅಂತ ಸಂದರ್ಭದಲ್ಲಿ ಏನಾಗಿದೆ ಈ ಬಹುಸಂಖ್ಯಾತ ಮುಸ್ಲಿಂ ಏನ್ ಕಾರ್ಯಕರ್ತರಿದ್ರಲ್ಲ ಆ ಮುಸ್ಲಿಂ ಕಾರ್ಯಕರ್ತರೆಲ್ಲ ಸೇರಿ ಪಾಕಿಸ್ತಾನ ಜಿಂದಾಬಾದ್ ಎಂಬ ಘೋಷಣೆ ಹೋಗ್ತಾರೆ ಸೊ ಸದ್ಯಕ್ಕೆ ಅಲ್ಲಿ ಪೊಲೀಸರು ಆ ಹುಡುಗರನ್ನ ಚದುರಿಸ ಕೆಲಸ ಮಾಡ್ತಾರೆ ಸೊ ತದನಂತರ ಸಾಯಂಕಾಲದ ಹೊತ್ತಿಗೆ ತಿಳಪಾಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ಸುಮಾರು ಕಾರ್ಯಕರ್ತರ ಮೇಲೆ FIR ಕೂಡ ದಾಖಲಾಗಿದೆ ಕೇಸ್ ಇವ್ರಗಳ ಮೇಲೆ ಕೇಸ್ ಕೂಡ ದಾಖಲಾಗಿದೆಯಾ ಏನು ಪೊಲೀಸರಿಂದ ಏನಾದ್ರೂ ಮಾಹಿತಿ ಲಭ್ಯ ಆಯ್ತಾ ಯಾಕೆ ಈ ಪಾಕಿಸ್ತಾನ ಪರ ಇವರು ಮಾತಾಡಿದ್ರು ಅಂತ FIR ದಾಖಲಾಗಿ ಸ್ಮಿತಾ
ಎಫ್ಐಆರ್ ದಾಖಲಾಗಿದೆ ಸ್ಮಿತಾ. ಅಲ್ಲ ಈ ಸಂಬಂಧ ಕಾಂಗ್ರೆಸ್ ಅಭ್ಯರ್ಥಿ ರಾಜು ಸೇಠ್ ಏನಾದರೂ ಮಾತಾಡಿದ್ದಾರಾ? ಬೆಳಗ್ಗೆನೇ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅವರು. ಏನಂತಂದ್ರೆ ಎಲ್ಲ ತುಳು ಸುದ್ದಿ ನಮಕ್ ಹೋಗ್ಬೇಡಿ, ನಾವ್ ಯಾವತ್ತೂ ಭಾರತ ಮಾತೆ ಮಗ, ಸೊ ಇದೆಲ್ಲ ತುಳು, ನಮ್ಮ ಹೆಸರು ಕೆಡಿಸಲಿಕ್ಕೆ ಯಾರು ಮಾಡಿರೋ ಅಂತ ಕೃತ್ಯ ಅಂತ ಹೇಳ್ಕೊಂಡಿದ್ದಾರೆ ಸ್ಮಿತಾ. ಅಲ್ಲ ಅವರ ಕಾರ್ಯಕರ್ತರು ಅದೇ ಸಂದರ್ಭದಲ್ಲಿ ಇದ್ರಲ್ಲ, ಹೇಗೆ ಸುಳ್ಳು ಅಂತ ಒಪ್ಕೊಳ್ಳಕಾಗುತ್ತೆ ಅಂತ? ಅದೇ ಆ ಮಾಡಿರೋ ಕೆಲಸಕ್ಕೆ ಇವರು ತೆಪ್ಪಿಸೋ ಕೆಲಸನ ಮಾಡಿದ್ದಾರೆ. ಯಾಕಂದ್ರೆ ಸುಮಾರು ಅಲ್ಲಿ ಅವ್ರ ಕ್ಷೇತ್ರ ಕಾರ್ಯಕರ್ತನ ಇದ್ದದ್ದು ಅವರೆಲ್ಲರಿಗೂ ಗೊತ್ತಿರೋ ವಿಷಯನೇ. ಸೊ ಆಮೇಲೆ ಅಲ್ಲಿ ಇದ್ದದ್ದು ಕಾಂಗ್ರೆಸ್ ಬಾವುಟಾನೆ, ಆದ್ರೂ ಅದನ್ನ ಇವ್ರು ಅಲ್ಲಗದು ಇದೊಂದು ಸುಳ್ಳು ಸುದ್ದಿ, ಇದೊಂದು ಫೇಕ್ ವಿಡಿಯೋ, ಅಲ್ಲದೆ ವಿಡಿಯೋನೇ ಅಲ್ಲ ಅಂತ ಅವರು ಸಬೂಬು ಹೇಳಿದ್ದಾರೆ. ಅಲ್ಲ ಪ್ರಸನ್ನ, ಈಗ ನೀವು ಕೂಡ ಅಲ್ಲೇ ಈ ಸುದ್ದಿಯನ್ನ ಬಿತ್ತರಿಸಿದ್ರಿ, ನಿಮ್ಮ ಪ್ರಕಾರ ಈಗ ರಾಜು ಸೇಠ್ ಅವರು ಹೇಳಿರೋದಕ್ಕೆ ಪ್ಲಸ್ ಪ್ಲಸ್ ಅಲ್ಲಿ ನಡೆದಿರುವಂತಹ ಘಟನೆಗೆ ಏನನ್ಸುತ್ತೆ? ನಿನ್ನೆ ಎಲ್ಲಾ ವರದಿಗಾರಾಗ್ಲಿ ಎಲ್ಲಾ ಪೊಲೀಸರು ಅಲ್ಲೇ ಇದ್ರು, ಆದ್ರೆ ಈಗ ಕಾರ್ಯಕರ್ತರು ವಿಜಯೋತ್ಸವನ ಸಂಭ್ರಮಾಚರಣೆ ಮಾಡುವಂತ ಬಂದಂತ ಸಂದರ್ಭದಲ್ಲಿ ಏನಿದೆ ಈ ಒಂದು ಪಾಕ್ ಪರ ಘೋಷಣೆಯನ್ನ ಕೂಗ್ತಾರೆ. ಸದ ಅಲ್ಲಿಂದ ಸಿಟಿ ಅವರು ತಿಳ್ಕೊಳ್ಳಿ, ಸಿಟಿ ಅವರು ಅಲ್ಲಿಂದ ಜನರನ್ನ ಅಥವಾ ಕಾರ್ಯಕರ್ತನ ಬೆದರಿಸಿ ವಾಪಸ್ ಕಳಿಸುವಂತ ಕೆಲಸ ಕೂಡ ಮಾಡ್ತಾರೆ. ಆದ್ರೆ ಅದೊಂಥರ ಪಾಕ್ ಪರ ಘೋಷಣೆ, ಭಾರತ ವಿರೋಧಿ ಘೋಷಣೆ ಅಂತ ಹೇಳ್ಬೋದು ಸ್ಮಿತಾ. ಎಸ್ ಓಕೆ ಪ್ರಸನ್ನ, ಧನ್ಯವಾದಗಳು ತಮ್ಮ ಡೀಟೇಲ್ಸ್ಗಾಗಿ. ಇಸಿಗ ರಾಜು ಸೇಠ್ ಅವರು ಹೇಳ್ತಾ ಇರೋದು ನಮ್ಮ ಕಾರ್ಯಕರ್ತರು ಆ ರೀತಿಯಾಗಿ ಘೋಷಣೆ ಮಾಡಿಲ್ಲ, ಇದ್ಯಾವುದೋ ಒಂದು ಫೇಕ್ ಸುದ್ದಿ ಇಲ್ಲಿ ಹರಡಿದೆ ಅನ್ನುವಂತಹ ಮಾತುಗಳನ್ನ ಹೇಳಿದ್ದಾರೆ. ಹಾಗಾದ್ರೆ ಪೊಲೀಸರು ಕೂಡ ಅಂತವರನ್ನ ಯಾರೆಲ್ಲ ಘೋಷಣೆಯನ್ನ ಮಾಡಿದ್ದಾರೆ ಅವರ ಮೇಲೆ ಕೂಡ ಎಫ್ಐಆರ್ ಕೂಡ ಇಲ್ಲಿ ದಾಖಲಾಗಿದೆ, ಇನ್ನು ಪರಿಶೀಲನೆ ಕೂಡ ನಡೆಸ್ತಾ ಇದ್ದಾರೆ. ಇಂತಹ ಸಂಭ್ರಮಾಚರಣೆ ವೇಳೆಯಲ್ಲಿ ಪಕ್ಷದ ಪರವಾಗಿ ಇವರು ಸಂಭ್ರಮಾಚರಣೆ ಮಾಡಬೇಕಾಗಿತ್ತು, ಆದ್ರೆ ಯಾವುದೋ ಒಂದು ದೇಶದ ಪರವಾಗಿ ಇಲ್ಲಿ ಇವರು ಪಾಕಿಸ್ತಾನ ಪರ ಇಲ್ಲಿ ಘೋಷಣೆಯನ್ನ ಕೂಗಿದ್ದಾರಲ್ಲ, ನಿಜವಾಗ್ಲೂ ಇಂಥವರನ್ನ ಸುಮ್ಮನೆ ಬಿಡಲೇಬಾರದು. ಆದಷ್ಟು ಪೊಲೀಸರು ಕೂಡ ತಮ್ಮ ಕಾರ್ಯವನ್ನ ನಡೆಸಿರ್ತಾರೆ, ಯಾಕೆ ಇಂತಹ ಘೋಷಣೆಗಳನ್ನ ಇಲ್ಲಿ ಕೇಳಿ ಬಂತು ಅಂತ. ಈಗಾಗಲೇ ರಾಜು ಅಭ್ಯರ್ಥಿ ರಾಜು ಸೇಠ್ ಅವರನ್ನ ಕೂಡ ವಿಚಾರಿಸಿದಾಗ ಇದ್ಯಾವುದೋ ಫೇಕ್ ಅಂತ ಹೇಳಿದ್ರು, ಆದ್ರೆ ಈಗಾಗಲೇ ಪೊಲೀಸರು ಕೂಡ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಗೊತ್ತಾಗುತ್ತೆ, ಇನ್ನೊಂದು ಸ್ವಲ್ಪ ಅಷ್ಟರಲ್ಲೇ ಗೊತ್ತಾಗುತ್ತೆ ಏನಾಗ್ತಿದೆ, ಯಾಕೆ ಇಂತಹ ಪಾಕಿಸ್ತಾನ ಪರ ಘೋಷಣೆಯನ್ನ ಮಾಡಿದ್ರು ಅಂತ. ತನಿಖೆ ಕೂಡ ಈಗಾಗಲೇ ಆರಂಭವಾಗಿದೆ.